ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ನಂಬಿಕೆ ಚೆನ್ನಾಗೇ ಇದೆ ಹೌದಲ್ಲ. ಈಗ ನೀವು ಜನಕ್ಕೆ ಬಿಡಿಸಿ ಹೇಳ್ಬೇಕು, ನೀವು ಅನಲೈಸ್ ಮಾಡ್ಬೇಕಲ್ವ ನಡುಕ. ಸಿ ಸರ್ಕಾರ ಅವ್ರದೇ, ಗೋವಾ ಅವ್ರದೇ, ಮಹಾರಾಷ್ಟ್ರ ಅವ್ರದೇ ಇತ್ತು, ಕರ್ನಾಟಕನೂ ಅವ್ರದೇ ಇತ್ತು, ಕೇಂದ್ರದಲ್ಲಿ ಅವರೇ ಇತ್ತು. ಆಯ್ತಾ, ಯಾವುದೇ ರೀತಿಯ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡಲಿಲ್ಲ, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಲಿಲ್ಲ. ಮೊನ್ನೆ ಇಲ್ಲೊಂದು ಪವರ್ ಲೈನ್ ಹೋಗ್ಲಿಕ್ಕೆ ಗೋವಾದ ಕೊಟ್ಟಿದ್ದಾರೆ, ಕೊಟ್ಟಿರಲಿಲ್ಲ, ಅದ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದಕ್ಕೆ ಯಾಕೆ ಕೊಟ್ಟಿಲ್ಲ ಅಂತ ನಾವು ಕೇಳ್ಬೇಕಲ್ವಾ. ಇಲ್ಲಿ ರಾಜ್ಯ ಸರ್ಕಾರ ಇನ್ನು ಅಪ್ರೂವ್ನೇ ಕೊಟ್ಟಿಲ್ಲ, ಇಲ್ಲಿ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ. ಅವ್ರು ಡೀಮ್ಡ್ ತರ ಕೊಟ್ಟಿದ್ದಾರೆ, ಇಫ್ ಐ ಆಮ್ ರಾಂಗ್, ಇಫ್ ಐ ಆಮ್ ನಾಟ್ ರಾಂಗ್ ಪ್ಲೀಸ್ ಕರೆಕ್ಟ್ ಮೀ. ಡೀಮ್ ತರ ಕೊಟ್ಬಿಟ್ಟಿದ್ದಾರೆ, ಯಾಕೆ ಕೊಟ್ರು, ಎದಕ್ಕೆ ಕೊಟ್ರು? ಮತ್ತು ಕರ್ನಾಟಕ ಜನಕ್ಕೆ ಅರ್ಥ ಮಾಡ್ಕೋಬೇಕು. ಮತ್ತು ಬಿ ಜೆ ಪಿ ಕೊಡಗೇನಿದೆ ಕರ್ನಾಟಕ ಜನಕ್ಕೆ, ಪ್ರಹ್ಲಾದ್ ಜೋಶಿ ಅವ್ರು ಕೊಡಗೇನಿದೆ, ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಅಕ್ಕಿ ಬಗ್ಗೆ ಯಾರು ಹೇಳ್ತಾರೆ ಮಾತಾಡಕ್ಕೆ ನಿಮಗೆ? ನೀವು ಫಸ್ಟ್ ಅದಕ್ಕೆ ಹೇಳ್ರಿ, ಸರ್ ಅಕ್ಕಿ ಆಮೇಲೆ ಇರಲಿ, ಇದ್ರ ಬಗ್ಗೆ ಉತ್ತರ ಕೊಡ್ರಿ ಅಂತ ಹೇಳ್ರಿ. ಏನು ಕೇಳ್ತಾರೆ ನೋಡೋಣ. ಇವ್ರ ಗಮನಕ್ಕೆ ಯಾಕೆ ತರ್ಬೇಕು? ಹೋಗಿರ್ತದೆ, ಕೇಂದ್ರ ಸರ್ಕಾರದ ಪ್ರೊಸೀಜರ್ ಇದೆ, ಹೋಗುತ್ತೆ. ಮತ್ತೆ ಇಷ್ಟೆಲ್ಲ ಮತ್ತೆ ಮಾದಾ ಇದೆ ಗಮನಕ್ಕೆ ತಂದಿಲ್ಲ. ಆಲ್ ಪಾರ್ಟಿ ಮೀಟಿಂಗ್ ಹೋಗಿಲ್ಲ, ಆಲ್ ಪಾರ್ಟಿ ಮೀಟಿಂಗ್ ಎಸ್ ಎಲ್ಲಿ ಹೋಗಿದ್ದೀವಿ ಅದೇ ಹೇಳೋದು. ನೀವು ಕರೆಕ್ಟ್ ಆಗಿ ಕೇಳಿದ್ರೆ ಅವ್ರು ಇನ್ನೊಂದ್ಸಲಿ ಮಾತಾಡಲ್ಲ. ಆಲ್ ಪಾರ್ಟಿ ಮೀಟಿಂಗ್ ಎಸ್ ಎಲ್ಲಿ ಮುಖ್ಯಮಂತ್ರಿ ಹೋಗಿದ್ದಾರೆ? ಹೋಗ್ತಾ ಇದೆಯಲ್ಲ, ಲಾಸ್ಟ್ ಟೈಮ್ ಕೂಡ ಹೋಗಿದ್ದೀವಿ, ಮೊದಲನೇ ಬಾರಿ ಮುಖ್ಯಮಂತ್ರಿ ಕೂಡ ಹೋಗಿದ್ದೀವಿ. ಇವ್ರದಿತ್ತಲ್ಲ 5 ವರ್ಷ, ಬಿಟ್ಬಿಡ್ರಿ, ನಾವಂತೂ ಕಳಿಸಲ್ಲ. ಇವ್ರು 5 ವರ್ಷ ಇತ್ತಲ್ಲಿ, ನೀವೇನು ಮಾಡಿದ್ರಿ ಮತ್ತೆ? ಆಮೇಲೆ ಮೋದಿ ಅವ್ರ ಹತ್ರ ಇದು ಕಂಪ್ಯೂಟರ್ ಇದೆ ಅಲ್ರಿ, ಅವ್ರ ಹತ್ರ ರಾತ್ರಿ ಮಕ್ಕಳಲ್ಲಿ ನೋಡ್ತಾರಲ್ಲ, ಮತ್ತೆ ಏನಿದ್ದು ನೋಡಿ ಮಾಡಿಬಿಡ್ಬೋದು. ಹಂಗ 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 ಅಪ್ರೂವ್ ಕೊಟ್ಬಿಡ್ಬೋದು ಅವರು, ಅವ್ರಿಗೇನು ಬೇಕಾಗಿಲ್ಲಲ್ಲ. ಅದನ್ನು ಅವ್ರ ಹತ್ರ ಸ್ಕೀಮ್ ಇದೆಯಲ್ಲ, ಹಿಂಗ ರಾತ್ರಿ ಹಿಂಗೆ ಮಕ್ಕಳಕ್ಕಿಂತ ಮುಂಚೆ ಎಲ್ಲ ಅವ್ರ ಹತ್ರ ಟ್ಯಾಬ್ ಇದೆ, ಟ್ಯಾಬ್ ಡ್ಯಾಶ್ ಬೋರ್ಡ್ ನಲ್ಲಿ ನೋಡ್ಬಿಡ್ತಾರೆ ಅಂತ. ಏನೇನು ಪೆಂಡಿಂಗ್ ಇದೆ, ಪೆಂಡಿಂಗ್ ಅವ್ರು ಕ್ಲಿಯರ್ ಮಾಡ್ಬಿಡ್ತಾರೆ, ಮಾಡ್ಬಿಡಕ್ಕೆ ಹೇಳ್ರಿ. ಮತ್ತೆ ಹೇಳ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರಿ ಕೇಳ್ರಲ್ಲ, ಅದೇನ ಸರ್ ಮಕ್ಕಳಕ್ಕಿಂತ ಮುಂಚೆ ಹಿಂಗಿನ ದೊಡ್ಡ ಡ್ಯಾಶ್ ಬೋರ್ಡ್ ಇದೆ ಅಂತೆ, ಎಲ್ಲ ನೋಡ್ಬಿಡ್ತಾರಂತೆ, ಬಡವ್ರು ಎಲ್ಲ ಕಾಣ್ತಾರ ಅವರಿಗೆ. ಮತ್ತೆ ಕರ್ನಾಟಕದ ಜನ ಬಹಳ ಬಡವರಾಗಿದ್ದಾರೆ, ನಮಗೆ ತೊಂದರೆ ಆಗಿದೆ, ಬರಗಾಲ ಆಗಿದೆ, ಈಗ ಅತಿವೃಷ್ಟಿ ಆಗಿದೆ, ಏನು ನಿಮ್ಮನ್ನೊಂದು 1 ರೂಪಾಯಿ ಅನುದಾನ, ನಿಮ್ಮ ಪ್ರಧಾನಮಂತ್ರಿ ಸ್ಕೀಮ್ಗಳು, ಮನೆಗಳು ಧಾರವಾಡ ಜಿಲ್ಲೆಗೆ ಎಷ್ಟು ಕೊಟ್ಟಿರಿ, ನಿಮ್ಮ ಓಣೆಯಲ್ಲಿ ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಮನೆಗಳು ಬಂದಾವೆ, ಅದನ್ನ ಕೇಳ್ಬೇಕಲ್ಲ ನೀವು. ದಯವಿಟ್ಟು ಸ್ಪೆಸಿಫಿಕ್ ಆಗಿ ಕೇಳಿದ್ರೆ ಅವಾಗ ಗುರುತಾಗುತ್ತೆ ಯಾರು ಕರೆಕ್ಟ್ ಉತ್ತರ ಕೊಡ್ತಾರೆ ಅಂತೇಳಿ. ನಿಮ್ಮ ಅವಧಿಯಲ್ಲಿ ಕಳೆದ 10 ವರ್ಷದಲ್ಲಿ ಪ್ರಧಾನಮಂತ್ರಿ ಸ್ಕೀಮಲ್ಲಿ ಎಷ್ಟು ಮನೆಗಳು ಬಂದಾವೆ ಒಂದು ರೆಕಾರ್ಡ್ನಲ್ಲಿ ಲೈವ್ ಹೋಗಿ ನೋಡ್ಬೇಕು, ಚೆಕ್ ಮಾಡ್ಬೇಕಲ್ಲ. ನಿಮ್ದೇ ಕ್ಯಾಮ್ರಾ ತಗೊಳ್ರಿ, ಬಿ ಜೆ ಪಿ ಕಾರ್ಯಕರ್ತನೇ ಬರಲಿ, ಹೋಗೋಣ ಮನೆ ಮನೆ ಹೋಗಿ ನೋಡ್ಕೊಂಬರೋಣ. ನೀವು ಜನಕ್ಕೆ ತೋರಿಸ್ರಲ್ಲ, ಸುಮ್ಮನೆ ಹೇಳೋದು 4 ಕೋಟಿ ಮನೆ ಕಟ್ಟೀವಿ, 5 ಕೋಟಿ ಮನೆ ಕಟ್ಟೀವಿ. ಪಾರ್ಲಿಮೆಂಟ್ನಾಗ 5 ಕೋಟಿ ಮನೆ, ನಿರ್ಮಲಾ ಸೀತಾರಾಮನ್ ಅವರು 3 ಕೋಟಿ ಅಂತ ಹೇಳಿದ್ರು, ಇವರು ನೆಕ್ಸ್ಟ್ ಡೇ ಬಂದು 4 ಕೋಟಿ ಹೇಳಿದ್ರು, ಒಂದೇ ದಿನಕ್ಕೆ 1 ಕೋಟಿ ಹೆಚ್ಚಾಯ್ತು. ಮತ್ತೆ ಇದಕ್ಕೆ ಯಾರು ಉತ್ತರ ಕೊಡ್ಬೇಕು? ಇದೇ ರಾಹುಲ್ ಗಾಂಧಿ ಅವ್ರು ಆ ಥರ ಮಾತಾಡಿದ್ರೆ ಅಯ್ಯಯ್ಯ ಏನ್ ಬೇಕಿತ್ತು ಮಾತಾಡೋದು? ಇವ್ರು ಮಾತಾಡಿದ್ರೆ 1 ಕೋಟಿ ಒಂದಿನಕ್ಕೆ ಇನ್ಕ್ರೀಸ್ ಆಗ್ಬಿಡ್ಬೋದಾ? ಅದು ಕೇಳೋದು, ನಾವು ಕೇಳೋ ಪ್ರಶ್ನೆ ದಯವಿಟ್ಟು ಬರ್ದು ಕೇಳ್ರಿ ಅವ್ರಿಗೆ. ಪ್ಲೀಸ್ ಟೇಕ್ ಇಟ್ ಇನ್ ರೈಟಿಂಗ್ ಅಂಡ್ ಆಸ್ಕ್ ಹಿಮ್, ಅಂಡ್ ಇಫ್ ಹಸ್ ಗಾಟ್ ಎನಿ ಕ್ವಶನ್ ಪ್ಲೀಸ್ ಟೇಕ್ ಇಟ್ ಇನ್ ರೈಟಿಂಗ್, ವಿ ವಿಲ್ ಆನ್ಸರ್ ಇಟ್ ಸೋ ದಟ್ ಯು ವಿಲ್ ಗೆಟ್ ಎಕ್ಸ್ಪೋಸ್ಡ್. ಈ ಕೆನಾಟ್ ಕ್ವಶನ್ ವಾಟ್ ಎವರ್ ಈ ಕೆನಾಟ್ ಆನ್ಸರ್ ವಾಟ್ ಎವರ್ ಯು ವಾಂಟ್ ಆನ್ಸರ್ ಅಂಡ್ ಗೋ ಅಲ್ಲ. ಅವರು ಜೋಶಿ ಅವ್ರು ಹೇಳೋದು 20 ಲಕ್ಷ ಮರ ಕಡಿಬೇಕಾಗುತ್ತೆ, ಆ ಕಾರಣಕ್ಕಾಗಿ ಸದ್ಯಕ್ಕೆ ಅನುಮತಿ ಸಿಗಲ್ಲ ಅನ್ನೋ ಮಾತನ್ನ ಹೇಳಿದ್ರಿ. ಅದ್ ನಮ್ ನಾವೇನ್ ಈಗ ಕೊಟ್ಟಿರೋದು, ಯಾರು ಅಪ್ರೂವ್ ಯಾರು ಕೊಟ್ಟಿರೋದು ಅಲ್ರಿ? ಈಗ ಮಾದಾಯಿಗೆ ಎಷ್ಟು ಕಡಿಬೇಕು ಎಷ್ಟಿಲ್ಲ ಅಂತ ಹೇಳಿದ್ರೆ ಯಾರು? ಜೋಶ್ ಅವ್ರು ಹೇಳ್ತಾರ? ಮತ್ತೆ ಅವ್ರು ಹೇಳ್ಬೇಕು ತಾನೆ? ಇವ್ರು ಹೇಳ್ಬಿಡ್ತಾರ ಸುಮ್ನೆ ಬಂದು? ಅವ್ರು ರೇಟಿನ ಕಳಿಸ್ಬೇಕು, ಇಷ್ಟು ಮರ ಕಡಿಬೇಕಾಗ್ತದೆ, ಅದಕ್ಕೆ ಕೊಡಕ್ಕಾಗಲ್ಲ ಅಂತ ಹೇಳ್ಬೇಕು. ಈಗ ಗೋವಾಗ ಹೋಗ್ತತೆ, ಮತ್ತೆ ಎಲ್ಲೋ ಜಾಗದಲ್ಲಿ ಫಾರೆಸ್ಟ್ ಡೈವರ್ಷನ್ ಹಾಕಲ್ಲಿಗೆ ದೇರ್ ಹ್ಯಾಸ್ ಟು ಬಿ ಡಿಫಾರೆಸ್ಟ್ರೇಷನ್ ಫಾರೆಸ್ಟ್ ಆಗ್ಲೇಬೇಕು. ಆ ತರ ಬರ್ದು ಕೂಡ ಕೇಳ್ರಿ, ಇಷ್ಟು ಗಿಡಗಳು ಕಡಿಬೇಕಾಗ್ತದೆ, ಅದಕ್ಕಾಗಿ ನಾವು ಕೊಡಕ್ ಬರಲ್ಲ ಅಂತ ಬರ್ದು ಕೂಡ ಕೇಳ್ರಿ. ಯಾರು ಕೊಡ್ಬೇಕು ಉತ್ತರ? ಯಾರು ಕೊಡ್ಬೇಕು ಉತ್ತರ? ಸೆಂಟ್ರಲ್ ಗೌರ್ಮೆಂಟ್ ರೈಟಿಂಗ್ ಬರ ಕೇಳ್ರಿ ಸ್ಟೇಟ್ ಗೌರ್ಮೆಂಟ್ಗೆ. ಅಲ್ಲ, ಇಬ್ರು ಸಂಸದರೆ ಬಹಳ ಸ್ಟ್ರಾಂಗ್ ಆಗ್ಬಿಟ್ರ ಅಂತ ಗೋವಾದವರು, ಯಾಕಂದ್ರೆ ಪ್ರಧಾನಿ ಮೋದಿ ಅವ್ರ ಪರವಾಗಿ ಪತ್ರ ಬರೀತಾರೆ, ಕರ್ನಾಟಕ ಇಷ್ಟೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ರು ಏನು ಮಾಡ್ತಾರೆ? ಧನ್ಯವಾದಗಳು ನಮಗೆ ಕೇಳೋದಕ್ಕೆ, ಧನ್ಯವಾದ. ಅವ್ರಿಗೂ ಕೇಳಿ ಸರ್, ಅವ್ರು ಕೇ ಉತ್ತರ ಏನಂತ ಹೇಳ್ರಿ ಮತ್ತೆ? ವಾಟ್ ಡಿ ಸೇ, ವಾಟ್ ಡಿ ಸೇ? ಅವ್ರು ಏನಂತಾರೆ, ಇದೊಂದು ರಾಷ್ಟ್ರೀಯ ಯೋಜನೆ, ಕೇವಲ ಗೋವಾಕ್ಕಲ್ಲ ದಾಬೋಲ್ನಿಂದ ಬರುತ್ತೆ, ಕರ್ನಾಟಕನು ಅದಕ್ಕೆ. ಅಂದ್ರೆ ನಾವೇನು ಫೆಡರಲ್ ಸ್ಟ್ರಕ್ಚರ್ ಇಲ್ಲ ಅಂತ ಕರ್ನಾಟಕಕ್ಕೆ ಯಾವ್ದು ನೀರು ಬಂದ್ರೆ ಅದೇನು ರಾಷ್ಟ್ರೀಯ ಯೋಜನೆ ಅಲ್ಲ ಏನದು? ಈಗ ರಾಷ್ಟ್ರೀಯ ಯೋಜನೆ ಕರ್ನಾಟಕದಿಂದ ಲೈನ್ ದಾಟುವಂಗಿಲ್ಲ ಏನದು? ಈ ಮತ್ತೆ ಗೋಲೆ ನೀರು ಬರಂಗಿಲ್ಲ ಏನದು? ನೀವು ಪ್ರಿಪೇರ್ಡ್ ಆಗಿ ಕೇಳ್ರಿ ಪ್ರಶ್ನೆ. ರಾಷ್ಟ್ರೀಯ ಯೋಜನೆ ಬೈಫರ್ಕೇಶನ್ ಕೂಡ ಕೇಳ್ರಿ. ಏನು ರಾಷ್ಟ್ರೀಯ ಯೋಜನೆ ಅಂದ್ರೆ ಏನು? ಏನು ಡೆಲ್ಲಿಯಿಂದ ಡೈರೆಕ್ಟ್ ಗೋವಾಗ ಹಂಗ ಪೋಲ್ ಹಂಗ ಬಂದ್ಬಿಡ್ತಾವ ಅಂತ ಇಲ್ಲಿ ನೆಲಕ್ಕೆ ಹೋಗಂಗಿಲ್ಲ, ಕರ್ನಾಟಕದ ಹೋಗ್ತಾಯಿಲ್ಲ ಪೋಲು. ನಮ್ಮ ಗಿಡಗಳು ಮರಗಳು ಕಟ್ಟಂಗಿಲ್ಲ, ಅಲ್ಲಿ ಫಾರೆಸ್ಟ್ ಇಲ್ಲ ಅವಾಗ. ಸಿ, ಈ ತರ ಹೇಳಬಾರ್ದು. ಇಫ್ ಯು ಹ್ಯಾಸ್ ಗಾಟ್ ಸ್ಪೆಸಿಫಿಕ್, ಎಸ್ ಸೆಂಟ್ರಲ್ ಗೌರ್ಮೆಂಟ್ ಹಸ್ ಅಪ್ರೂವ್ ದಟ್ ಪ್ರಾಜೆಕ್ಟ್,
ಅಂಡ್ ಇಟ್ ಇಸ್ ನಾಟ್ ಅಪ್ರೂವ್ ದಿಸ್ ಪ್ರಾಜೆಕ್ಟ್ ವಿ ಕ್ಯಾನ್ ಹ್ಯಾವ್ ಅ ಡಿಬೇಟ್. ಬಟ್ ಇಂಟೆಲೆಕ್ಚುಲ್ ಆಗಿ ಮಾತಾಡೋದು ಸುಮ್ಮನೆ ಏನೋ ಬರೋದು, ಆರ್ಕೆ ಉತ್ತರ ಕೊಡೋದು, ಇಲ್ಲಿ ಕೇಳಿಲ್ಲ ಹಂಗೆ ಹೇಳಿಲ್ಲ. ನಿಮ್ದು 5 ವರ್ಷ ಸರ್ಕಾರ ಇತ್ತು, ಗೋವಾದಾಗ ನೀವೇ ಇದ್ರಿ, ಮಹಾರಾಷ್ಟ್ರದಲ್ಲಿ ನೀವೇ ಇದ್ರಿ, ಕೇಂದ್ರದಲ್ಲಿ ನೀವು, ನೀವು ಯಾಕೆ ಮಾಡಿಲ್ಲ? ಅದಕ್ಕೆ ಉತ್ತರ ಕೊಡ್ಬೇಕು ತಾನೇ, ಮತ್ತೆ ಯಾಕೆ ಕೊಡ್ತಲ್ಲ ಉತ್ತರ? ಹೇಳಿದ್ರು ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು, ಯಾರು ಹೇಳಿದ್ರು? ಮತ್ತೆ ಇನ್ಯಾಕಾಗಿಲ್ಲ?